ರಾಮನಗರದಲ್ಲಿ ವಿಭಿನ್ನ ರೀತಿಯ ಪ್ರತಿಭಟನೆಗಳು ಆಗ್ತಾ ಇದ್ದಾವೆ, ಅವರ ಬೆಂಬಲಿಗರಿಂದ ಮತ್ತು ಹಾಗೇನೆ ಅವರ ಫಾಲೋವರ್ಸ್ ಮತ್ತು ಕಾರ್ಯಕರ್ತರುಗಳಿಂದ. ಮತ್ತೊಂದು ಕಡೆ ಏನು ಟೈರ್ಗೆಲ್ಲ ಬೆಂಕಿ ಹಚ್ಚಿ ದೊಡ್ಡ ಮಟ್ಟದಲ್ಲಿ ಸಾಕಷ್ಟು ಜನ ಕಾರ್ಯಕರ್ತರು ಅಲ್ಲಿ ಸೇರಿದ್ದಾರೆ. ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಅರೆಸ್ಟನ್ನು ಖಂಡಿಸಿ ಕೇಶಮುಂಡನವನ್ನು ಕೂಡ ಮಾಡಿಸ್ಕೊಳ್ಳುವ ಮೂಲಕ ತಮ್ಮ ಒಂದು ಅಭಿಮಾನವನ್ನು ಮೆರಿತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿಗಳು. ಇದು ಕೂಡ ರಾಮನಗರದಲ್ಲಿ ರಾತ್ರಿಯಿಂದಲೇ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ರಾಮನಗರದ ಕನಕಪುರದಲ್ಲೂ ಕೂಡ ಪ್ರತಿಭಟನೆಯ ಕಾವು ಜೋರಾಗಿದೆ. ರಾಮನಗರದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಅಲ್ಲಿನ ಸ್ಥಿತಿಗತಿಯ ಕುರಿತಂತೆ ನಮ್ಮ ಪ್ರತಿನಿಧಿ ಅರುಣ್ ಅಲ್ಲಿ ವಾಕ್ ಥ್ರೂ ಮಾಡಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ. ಏನು ಡಿ ಕೆ ಸಿ ಬಂಧನ ಹಿನ್ನೆಲೆಯಲ್ಲಿ ಈಗಾಗಲೇ ಕನಕಪುರದಲ್ಲಿ ಸಾಕಷ್ಟು ಆಕ್ರೋಶ ಭುಗಿಲೆದ್ದಿರುವಂತದ್ದು, ಬನ್ನಿ ಇದೀಗ ಒಂದು ಪ್ರತಿಭಟನಾ ತಂಡ ಇದೆ ಅವ್ರನ್ನ ಇವತ್ತೆಲ್ಲ ತಿಳಿದಿರೋಂಗೆ. ಇವತ್ತು ನಮ್ಮ ಕನಕಪುರಕ್ಕೆ ಕರಾಳ ದಿನ. ಇವತ್ತು ಸಾವಿರಾರು ಕೋಟಿ ಲೂಟಿ ಮಾಡಿ ದೇಶದಲ್ಲಿ ಕೂತಿರೋ ವಿಜಯ್ ಮಲ್ಯ ಆಗ್ಲಿ, ನೀರವ್ ಮೋದಿನ ಆಗ್ಲಿ ಹಿಡ್ಕೊ ಬರೋ ತಾಕತ್ ಇಲ್ಲ ಮೋದಿಗಾಗ್ಲಿ, ಅಮಿತ್ ಶಾಗೆ. ಪಾಪ ಅವರು ಜನನಾಯಕ, ಜನಸೇವಕ, ನಮ್ಮ ಕನಕಪುರಕ್ಕಾಗಿ 30-50 ವರ್ಷ ದುಡ್ಡಿರುವಂತ ಜನನಾಯಕನ ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಹೇಳಿ ಇವತ್ತು ಬಿಜೆಪಿ ಸರ್ಕಾರ ಷಡ್ಯಂತ್ರ ನಡೆಸಿದೆ. ಇದಕ್ಕೆಲ್ಲ ನಮ್ಮ NSCI ಸಂಘಟನೆ ಆಗಿರ್ಬೋದು, ನಮ್ಮ ಯುವ ಪಡೆ ಆಗಿರ್ಬೋದು, ನಮ್ಮ ಸಾಹೇಬರ ಪರ ನಿಲ್ತೀವಿ, ಅವ್ರನ್ನ ರಿಲೀಸ್ ಮಾಡೋ ತನಕ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನು ಷಡ್ಯಂತ್ರದಿಂದ ಡಿ ಕೆ ಶಿವಕುಮಾರ್ ಅವರು ಬಂಧನ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಯಾಕಂದ್ರೆ ಈಗಾಗಲೇ ನೋಡ್ಬೋದು ಡಿ ಕೆ ಶಿವಕುಮಾರ್ ಅವರ ಬಂಧನ ಏನು ED ವಶಕ್ಕೆ ಪಡೆದು ಸಾಕಷ್ಟು ವಿಚಾರಣೆಯನ್ನು ಮಾಡ್ತು, ದಿಢೀರಂತ ನಿನ್ನೆ ರಾತ್ರಿ ಅರೆಸ್ಟ್ ಮಾಡಿದ್ದಾರೆ, ಅದ್ರ ಕುರಿತಾಗಿ ಏನು ಹೇಳ್ತೀರಿ? ಯಾಕೆಂದ್ರೆ ಈಗ ಮುಂಬರುವ ಬೈ-ಎಲೆಕ್ಷನ್ ಬರ್ತಾ ಇದೆ, 17 ಸೀಟ್ ಅವ್ರನ್ನ ಉಳಿಸ್ಕೊಳ್ಳೇಬೇಕಾದಂತ ಸ್ಥಿತಿ ಇದೆ BJP ಅವ್ರಿಗೆ. ಯಡಿಯೂರಪ್ಪ CM ಆಗಿ ಉಳ್ಕೋಬೇಕು ಅಂತಂದ್ರೆ ನಮ್ಮ ಸಾಹೇಬರು ಎಲ್ಲಿ ರಿಲೀಸ್ ಆಗ್ಬಿಟ್ರೆ, ಅವ್ರು ಓಡಾಡಿದ್ರೆ ಎಲ್ಲಿ ಅವ್ರಿಗೆ ಅವ್ರ ಸರ್ಕಾರಕ್ಕೆ ಕುತ್ತಾಗುತ್ತೋ ಅಂತ ಹೇಳಿ ಅವ್ರು ಟೈಮ್ ನೋಡಿ ನಮ್ಮ ಸಾಹೇಬ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇದು ನಿಜವಾದ ಅಂತ ಹೇಳಿ ರಾಜಕಾರಣ BJP ಅವ್ರದ್ದು. ಅವ್ರಿಗೆ ಏನೇ ಇದ್ರೂ ಗಂಡಸರ ಓಡಾಡೋ ಅಂತ ಕೆಪಾಸಿಟಿ ಇಲ್ಲ. ಈ ತರ ಷಡ್ಯಂತರ ಮಾಡಿ ಬೆನ್ನಿಗೆ ಚೂರಿ ಹಾಕಿ ರಾಜಕಾರಣ ಮಾಡ್ತಾ ಇದ್ದಾರೆ. ಅವ್ರ ಸ್ವಂತ ಕೆಪಾಸಿಟಿಯಿಂದ MLAಗಳನ್ನ ಕೊಂಡ್ಕೊಂಡಿರೋ ದುಡ್ಡನ್ನ ಅವ್ರು CBIಗೆ ತನಿಖೆ ಕೊಡ್ತಾ ಇಲ್ಲ. ಯಾವುದೋ ನಮ್ಮ ಸಾಹೇಬರು ಇಲ್ದೇ ಇರೋ ಲೆಕ್ಕನೆಲ್ಲ ತೋರಿಸಿ ಅವ್ರನ್ನ CBIಗೆ ಅರೆಸ್ಟ್ ಮಾಡಿಸಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ರತಿಭಟನೆ ಅಂದ್ರೆ ಇವತ್ತೇನೋ ಬಂಧನ ಬಿಡುಗಡೆ ಆಗೋವರೆಗೂ ಪ್ರತಿಭಟನೆ ಇರುತ್ತೆ? ಹೌದು, ಖಂಡಿತ. ನಮ್ ಕನಕಪುರ ಅವ್ರು ಬಿಡುಗಡೆ ಆಗೋ ತನಕ ಇದೇ ರೀತಿ ಇರುತ್ತೆ. ಯಾವ ಅಂಗಡಿಗಳು ಓಪನ್ ಆಗಲ್ಲ, ರಸ್ತೆಗಳು ಚಲಾವಣೆ ಇರಲ್ಲ, ಯಾವ ಬಸ್ಗಳು ಓಡಾಡಲ್ಲ. ಕನಕಪುರ ಯಾವ ಒಂದ್ ವಾರ ಆಗ್ಲಿ, ಒಂದ್ ತಿಂಗಳಾಗ್ಲಿ, 6 ತಿಂಗಳಾಗ್ಲಿ, ಕನಕಪುರ ಇದೇ ರೀತಿ ಇರುತ್ತೆ. ಏನು ಇದಿಷ್ಟು ಪ್ರತಿಭಟನಾಕಾರರು? ಡಿ ಕೆ ಶಿವಕುಮಾರ್ ಬಂಧನವನ್ನ ಖಂಡಿಸಿ ಹುಲಿಯೂರು ದುರ್ಗದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗದಲ್ಲಿ ಭಾರಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ರಾಜ್ಯ ಹೆದ್ದಾರಿ 33ರಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ ಅಲ್ಲಿನ ಸ್ಥಳೀಯ ಕಾರ್ಯಕರ್ತರು, ಬೆಂಬಲಿಗರು. ಹುಲಿಯೂರು ದುರ್ಗ ಪೊಲೀಸರು ರಸ್ತೆನ ತೆರವುಗೊಳಿಸೋದಕ್ಕೆ ಹರಸಾಹಸ ಪಡುವಂತಾಗಿದೆ. ಕೇಸರಿ ಪಳೆದ ವಿರುದ್ಧ ಇದೀಗ ಎಲ್ಲೆಡೆ ಪ್ರತಿಭಟನೆ ಆಗ್ತಾ ಇದೆ. ಕಾಂಗ್ರೆಸ್ನ ಕಾರ್ಯಕರ್ತರು, ಕಾಂಗ್ರೆಸ್ನ ಬೆಂಬಲಿಗರು ಮತ್ತು ಹಾಗೇನೆ ಡಿ ಕೆ ಶಿವಕುಮಾರ್ ಅಭಿಮಾನಿಗಳು, ಅವರ ಬೆಂಬಲಿಗರು ಪ್ರತಿಭಟನೆ ಮಾಡ್ತಿದ್ದಾರೆ. ಹುಲಿಯೂರು ದುರ್ಗದಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇರೋದನ್ನು ನೋಡ್ಬೋದು. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗದ ರಾಜ್ಯ ಹೆದ್ದಾರಿ 33ರಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆಯನ್ನು ಮಾಡಿದ್ರು. ಈ ನಿಟ್ಟಿನಲ್ಲಿ ಆ ಭಾಗದಲ್ಲಿ ವಾಹನಗಳಿಗೆ ಓಡಾಡೋದಕ್ಕೂ ಕೂಡ ಸಾಧ್ಯವಾಗಲಿಲ್ಲ. ಕೆಲಕಾಲ ಸ್ವಲ್ಪ ಸಂಚಾರ ಅವ್ಯವಸ್ಥೆ ಶುರು ಆಯಿತು, ಯಾಕಂದರೆ ರಸ್ತೆ ಮಧ್ಯೆಯೇ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆಯನ್ನು ಮಾಡ್ತಾಯಿದ್ರು. ಹುಲಿಯೂರು ದುರ್ಗ ಪೊಲೀಸರು ರಸ್ತೆಯನ್ನು ತೆರವುಗೊಳಿಸಿ ಮತ್ತು ವಾಹನ ಸವಾರರಿಗೆ ಸಂಚಾರವನ್ನು ಮಾಡೋದಕ್ಕೆ, ರಸ್ತೆ ಮುಕ್ತವಾಗಿಗೊಳಿಸೋದಕ್ಕೆ ಸಾಕಷ್ಟು ಹರಸಾಹಸ ಪಡಬೇಕಾಯಿತು. ಡಿ ಕೆ ಶಿವಕುಮಾರ್ ಬಂಧನವನ್ನು ಖಂಡಿಸಿ ರಾಮನಗರ, ಚನ್ನಪಟ್ಟಣ ಅಷ್ಟೇ ಅಲ್ಲ, ತುಮಕೂರಿನಲ್ಲೂ ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು. ಟೈರ್ಗೆ ಬೆಂಕಿ ಹಚ್ಚಿ ಯಾವ ರೀತಿ ರಸ್ತೆಯನ್ನು ಬಂದ್ ಮಾಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಗಮನಿಸಬಹುದಾಗಿದೆ.
ಡಿಕೆ ಶಿವಕುಮಾರ್ ಅವರನ್ನ ಬಂಧಿಸಿರುವ ಹಿನ್ನೆಲೆಯಲ್ಲಿ ಬಂಧನವನ್ನ ಖಂಡಿಸಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ತುಮಕೂರಿನ ಹುಲಿಯೂರು ದುರ್ಗ ರಸ್ತೆಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿರೋದನ್ನು ಗಮನಿಸಬಹುದು. ರಸ್ತೆಗೆ ಏನು ಅಡಲಾಗಿ ಅಲ್ಲಿ ತುಮಕೂರು ಮದ್ದೂರು ರಸ್ತೆ ಅದು, ಅದಕ್ಕೆ ಅದನ್ನ ತಡೆದು ಅಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡಿದ್ದಾರೆ. ಮತ್ತೊಂದು ಕಡೆ ಕುಣಿಗಲಲ್ಲೂ ಕೂಡ ಕುಣಿಗಲ್ ಬಂದ್ ಮಾಡೋ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗದಲ್ಲೂ ಕೂಡ ಪ್ರತಿಭಟನೆ ತೀವ್ರಗೊಂಡಿದೆ. ರಸ್ತೆಗೆ ಟೈರ್ ಅನ್ನ ಇಟ್ಟು ಬೆಂಕಿ ಹಚ್ಚಿ ಪ್ರತಿಭಟಿಸ್ತಾ ಇದ್ದಾರೆ. ಬಿಜೆಪಿ ವಿರುದ್ಧ ಘೋಷಣೆಯನ್ನ ಕೂಗ್ತಾ ಇದ್ದಾರೆ ಬೆಂಬಲಿಗರು. ಪ್ರತಿಭಟನಾಕಾರರನ್ನ ನಿಯಂತ್ರಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡುವಲ್ಲಿ ಪೊಲೀಸರು ಹರಸಾಹಸವನ್ನೇ ಪಡಬೇಕಾಯಿತು. ಮತ್ತೊಂದು ಕಡೆ ಕುಣಿಗಲನ್ನು ಕೂಡ ಬಂದ್ ಮಾಡಲಾಗಿದೆ. ಇವತ್ತು ಕುಣಿಗಲ್ನಲ್ಲಿ ವ್ಯಾಪಾರ ವಹಿವಾಟು ಎಲ್ಲವನ್ನು ಕೂಡ ಸ್ಥಗಿತಗೊಳಿಸಲಾಗಿದೆ. ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಪರ ಘೋಷಣೆಯನ್ನ ಕೂಗಲಾಗ್ತದೆ. ರಾಮನಗರದಲ್ಲೂ ಕೂಡ ಪ್ರತಿಭಟನೆಯ ಕಾವು ಇನ್ನು ಕೂಡ ತೀವ್ರಗೊಳ್ತಾ ಇದೆ. ಅಲ್ಲೂ ಕೂಡ ಸಾಕಷ್ಟು ರಸ್ತೆಗಳನ್ನ ಬಂದ್ ಮಾಡಿ ಕಾರ್ಯಕರ್ತರು ಬೆಂಬಲಿಗರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ರಾಮನಗರ ಜಿಲ್ಲೆಯ ಏನು ಕನಕಪುರ ತಾಲೂಕಿನ ಜನಬಸಪ್ಪ ವೃತ್ತದಲ್ಲಿ ಹಾಲಿನ ಅಭಿಷೇಕವನ್ನ ಮಾಡಿ ಡಿ ಕೆ ಶಿವಕುಮಾರ್ ಪರ ಘೋಷಣೆಯನ್ನ ಕೂಗಿದ್ರು. ಮತ್ತೊಂದು ಕಡೆ ರಾಮನಗರದಲ್ಲಿ ಮುಖ್ಯ ರಸ್ತೆಯಲ್ಲಿ ಯಾವ ರೀತಿ ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ ನೋಡಬಹುದಾಗಿದೆ. ನೀವು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಕಾರ್ಯಕರ್ತರು ಸೇರಿದ್ದಾರೆ. ಇವತ್ತು ವ್ಯಾಪಾರ ವಹಿವಾಟು ಅಂಗಡಿ ಮುಂಗಟ್ಟೆ ಎಲ್ಲವನ್ನೂ ಕೂಡ ಬಂದ್ ಮಾಡಲಾಗಿದೆ. ರಾಮನಗರದಲ್ಲಿ ಎಲ್ಲವೂ ಕೂಡ ಸ್ತಬ್ಧಗೊಂಡಿದೆ. ಆದರೆ ಪ್ರತಿಭಟನೆಯ ಕಾವು ಜೋರಾಗಿದೆ. ಪ್ರತಿಭಟನಾಕಾರರು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಅಲ್ಲಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ರಸ್ತೆಗಳಿಗೆ ಬಂದ್ ಮಾಡೋ ಮೂಲಕ ತಮ್ಮ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ.